ಕೌರವನಿಗೆ ಬಂದು ವಾದ ಸಿಂಧು ಭೂಪಾಲ ನಮ್ಮ ಸೈನ್ಯವನ ಕಂದರವ ನಾಳಿಗೆ ಉಳಿಯದು. ಹರವಿಂದ ಬಾಬಾ ಪುರಂದರಾಜುಗಳ ಅವನ ಕಂದರವನ್ನು ಭೇದಿಸುವುದಕ್ಕೆ ಯಾರಿಗೂ ಸಾಧ್ಯವಾಗದು. ಧನಂಜಯ, ಅರವಿಂದ ಬಾಬಾ ಪುರಂದರಾಜುಗಳ ಅವನ ಕಂದರವನ್ನು ಭೇದಿಸುವುದಕ್ಕೆ ಯಾರಿಗೂ ಸಾಧ್ಯವಾಗದು. ಕುಲ ಸೈರಾದ್ರಿ ಪರ್ವತಗಳು ಚಲಿಸಬಹುದು, ನೆಲಿನಾಪ್ತನ ಪಶ್ಚಿಮದಲ್ಲಿ ಉದ್ಭವಿಸಬಹುದು. ನೀ ನುಡಿದ ನುಡಿ ಮಾತ್ರ ಸೆಡೆಯಾಗಲಾರದು. ಕ್ಷೇತ್ರದನ್ನು ನಾಳಿಗೆ ಉಳಿಯದು ತಿಳಿಯದು. ಪದ್ಯಪಟಲ ಮನ ಕಂಪಿಸುವಂತೆ ಪಾಂಚಜನ್ಯವನ್ನು ಹಿಡಿದಿರುವ ಫಲ್ಗುಣ ಸಮರಂಗದೊಳಗೆ ನೋಡು ಎನ್ನೆ ಹತ್ರಣ. ಮಂದಮತೀತರನ ಪರಕ್ಕಸರ ಬೃಂದಾವನ ಪಾಲಕ ಯದುಕುಲ ನಾಯಕ ಅರ್ಜುನ, ಬಾಪ್ಪರ ನಾನ ಕ್ಷತ್ರಿಯನಾಥರ ಎನ್ನ ಪತ್ರ ನನ್ ಕಂದ ಕೃತ್ತಮ ವೈರಿಯಾದ ಸೈಂಧವನ ಚರವನ್ನು ನಾಳ ಒತ್ತು ಮೊಳಗವದೊಳಗಾಗಿ ಈ ಜಗತದಲ್ಲಿ ನಗದ ಬೇಲವಂತೆ ಸತ್ಯ ಪ್ರಯೋಗಾತಿ ಮಾಡಿ ಕತ್ತರಿಸಿ ಬಿಡುವನ. ಮದ ಮೂರ್ಖರಾದ ಕೌರವರ ಬೆದರುವಂತೆ ನಿಜ ದೇವದತ್ತವನ್ನು ನಡೆಸುವನ ನಾರಾಯಣ. ನಾಳಿನ ಸಮರಂಗದಲ್ಲಿ ನೋಡನ್ನ ಭುಜಬಲ ಪ್ರಾಣ. ನಿನ್ನ ಇಷ್ಟದಂತೆ ರಥ ಬಿಡುವ ಫಲ್ಗುಣ ಸುಭದ್ರಿಯ ರಮಣ. ಕೌರವ ಸೈಂಧವನು ಮಾತ್ರ ಯಾಕೋ ಬಹು ಬೇಚಾಡುತ್ತಾ ಬರುತ್ತಿರುವನು ಸಾರಥಿ. ಏನೋ ವಿಚಿತ್ರದ ರೀತಿ. ಸೈಂಧವ ಬ್ರಹ್ಮಾಂಡವನಲ್ಲ ವ್ಯಾಪಿಸುವಂತ ಗಣರಭಸ ಧ್ವನಿಯಾಯಿತು. ಓ ಜಯದ್ರಥನೇ, ದಿಗ್ಜಯಗಳ ಕಿವುಡುಕ್ಕುವಂತ ಗಗನವು ಕಂಪಿಸಿತು. ಇದೇನು ಕೌತುಕವ ಸಿಂಧು ಭೂಪತಿಯಾದ ಸೈಂಧವ, ಇದೇನು ಅದ್ಭುತವ. ಗಲವಿಕ್ರಮಾನ್ವಿತನಾದ ಬಾರು ಸಂಭವ ಏನು ಹೇಳಲಿ ಎನ್ನ ಪ್ರಾಚೀನವ. ದುರಧೀರನಾದ ಪಾರ್ಥನು ತನ್ನ ತನೆಯನಿಗೋಸ್ಕರ ಎನ್ನ ಕೊರುಳು ತರಿವನೆಂದು ಪ್ರತಿಜ್ಞೆ ಆಯ್ದೆಯಂತೆ. ನಾಳಿನ ದುರದೊಳೆಯನ್ನ ತಲೆಯ ಕೆಡಕಬೇಕಂತೂ ನಾರಾಯಣನು ಪಾಂಚಜನ್ಯನು ಹಿಡಿದಿಹನು. ವಿಜಯನು ಜಗತ್ಕಂಪಾಯಮಾನವಾಗುವಂತೆ ನಿಜ ದೇವದತ್ತನು ನುಡಿಸಿದನು. ಚಾರರ ಮುಖದಿಂದ ತಿಳಿದು ಬರದಿಂದ ಬಂದು ನಿನ್ನ ಮುಂದೆ ಉಸಿರಿದನು ಸೂರ್ಯನಂದನ. ಎನ್ನ ಗತಿ ಏನು ಬೇಳೋ ಈ ಕ್ಷಣ. ಸಿಂಧು ದೇಶಾಧ್ಯಕ್ಷನಾದ ಸೈಂಧವ ಕರ್ಣ ಗುರುಸೇನ ಬ್ರೋಶ್ಯವ ಸುಲೋಚನ ಸಲ್ಲ ಕೃಪಾದಿಗಳ ಕೂಡಿಕೊಂಡು ಮುಂದಿನ ಯೋಚನೆಗೆ ಕೌರವೇಂದ್ರ ನಡಿಗೆ ಹೋಗಾಡು ನಡೆ. ಜಯದ್ರಥನೇ, ಆ ಧೈರ್ಯವನ್ನು ಪಡೆದರೆ ಧೈರ್ಯವಂತನಾಗಿರಬೇಕನೆ. ನಿಮ್ಮ ಇಷ್ಟದಂತೆ ಆಗಲಿ. ಎಲ್ಲ
ವೇಷ ಭುವನವರ್ಣ ಎಂದಿನ ದಿನ ಅಭಿಮಾನ್ಯವನನ್ನು ಕೊಂದಿದ್ದಕ್ಕೆ ಸೈಂಧವನಿಗೆ ಕಂದಾರಕ್ಕೆ ಬಂದಿರುವುದು ಸಂಚಕಾರ. ಇಂದ್ರ ಸಂಜಾತನಾದ ಪಾರ್ಥನು ನಾಳಿನ ಯುದ್ಧ ರಂಗದಲ್ಲಿ ಸೈಂಧವನ ಶಿರಗಡಿಯುವನೆಂದು ಶಪಥವನ್ನು ಮಾಡಿರುವನಂತೆ. ಆದ ಕಾರಣ ಸೈಂಧವನು ಮಾಡುವನ ಚಿಂತೆ. ವಸುದೇಶನಾದ ಕೌರವೇಶ್ವರನೇ ಲೇಸಾಗಿತು. ಪಾರ್ಥನ ಕೂಸನ್ನು ಮೋಸ ಮಾಡಿದ್ದಕ್ಕೆ ಎಲ್ಲ ಪ್ರಾಣಕ್ಕೆ ಮೂಲವಾಗಿತ್ತು. ಪಾರ್ಥನ ಮಾಡಿದ ಪ್ರತಿಜ್ಞೆ ಮೀರುವುದಕ್ಕೆ ಅರಿರಂಜಾದಿಗಳಿಗೂ ಸಾಧ್ಯವಲ್ಲ. ನಾಳೆಗೆ ಉಳಿಯದ ಎಲ್ಲ ಪ್ರಾಣ ಉಳಿಯ ಉಪಾಯವನ್ನು ಮಾಡುತ್ತೋಣ. ನಿಮ್ಮ ಪಾದ ಪದ್ಮಗಳಿಗೆ ಮರೆವಕ್ಕಿರುವನು ರಕ್ಷಿಸ ಎನ್ನ ಪ್ರಾಣ. ಬಲ ಬಲ ರೋಷವಂತಿತನಾದ ಸಿಂಧು ದೇಶಾಧ್ಯಕ್ಷನಾದ ಸೈಂಧವ ಕೌರವೇಂದ್ರ, ಎನ್ನ ರಾಜ್ಯವು ಹೋದರೆ ಚಿಂತೆಯಿಲ್ಲ. ನಿನ್ನ ಪ್ರಾಣ ಉಳಿಸಿಕೊಳ್ಳಬೇಕೆಂದು ಯಾಚನೆ ಮಾಡುವರು ಬೇಗನೆ. ಸೈಂಧವ ಕೌರವ, ಗುರುದ್ರೋಣನಲ್ಲಿಗೆ ಹೋದರೆ ಏನಾದರೂ ಉಪಾಯವನ್ನು ಮಾಡುವನು. ಸೈಂಧವ ಬಿಟ್ಟು ಬಿಡು ನಿನ್ನ ಮನದ ಗುಣವ. ಹಗೋಹಲ್ಲಿ ನೋಡು ನೋಡದರ ದೇವ ರೂಪಕರ್ಣ ಸೈನ್ಯಾವಧಿಗಳನ್ನು ಕೂಡಿಕೊಂಡು ಕುರುಭೂಪತಿಯು ಎನ್ನ ಹತ್ತಿರಕ್ಕೆ ಬರುತ್ತಿರುವ ಕಾರಣವೇನೋ ಒಂದು ಕಾರ್ಯತ್ತಿರದಿಂದ ಬರುತ್ತಿರುವನು. ಕುರು ಸಾರ್ವಭೌಮನಾದ ಕೌರವೇಂದ್ರನ ಬರುತ್ತಿರುವನ ಸಾರಥಿ ಕರ್ಪೂರವಳ್ಳಿಯನ್ನು ತೆಗೆದುಕೊಂಡು ಬಾ ಚಕ್ರತಿ. ಅದೇ ಪ್ರಕಾರವಾಗಲಿ ಭೂಪತಿ. ನಿಮ್ಮ ಪಾದ ಪದ್ಮಗಳಿಗೆ ವಂದನ ದ್ರೋಣ ಎನ್ನ ವಿಜ್ಞಾಪನೆಯನ್ನು ಲಾಲಿಸೈ ಈ ಕ್ಷಣ. ಈ ಪಟವಿಯಳ ಒಡಲಿಗೆ ಭಿಕ್ಷಾನ್ನವನ್ನು ತಿಂದ ಪಾಂಡವರೆಂಬ ಬಡಲಿಗೆ ಗಡಬಾಲ ಪ್ರಾಯನಾದ ದ್ರೋಣ ಎನ್ನು ಮಧ್ವಾಕ್ಯವನ್ನು ಶ್ರದ್ಧದಿಂದ ಲಾಲಿಸೈ ಈ ಕ್ಷಣ. ಅದೇನು ಚೆನ್ನಾಗಿ ಹೇಳ ರಾಜ. ಆಚಾರ್ಯರೇ, ದುರ್ಯೋಧನ ನಡು ಪಾಂಡವನಾದ ಮಧ್ಯ ಪಾಂಡವನು ಮಾಡಿರುವ ಶಬ್ದವನ್ನು ಕೇಳು ಈ ಕ್ಷಣ. ಆಚಾರ್ಯರೇ, ದುರ್ಯೋಧನ ಇಂದಿನ ಯುದ್ಧದಲ್ಲಿ ತನ್ನ ಕಂದನಾದ ಅಭಿಮಾನ್ಯವನ್ನು ಮರಣವಾದ ಸಂಗತಿಯನ್ನು ಕೇಳಿ ಸಿಂಧು ದೇಶ ಅಧ್ಯಕ್ಷನಾದ ಸೈಂಧವನ ಮೇಲೆ ಕೋಪವಂ ತಾಳಿ. ಆಚಾರ್ಯರೇ, ದುರ್ಯೋಧನ ಸಿಂಧು ದೇಶ ಅಧ್ಯಕ್ಷನಾದ ಸೈಂಧವನ ಕಂದರವನನ್ನು ಅರೆಗಡಿಯುವರೆಂದು ಪ್ರತಿಜ್ಞೆಯನ್ನು ಗೈದಿಹನಂತೆ. ಅದಕ್ಕೆ ತಪ್ಪಿದರೆ ಅಗ್ನಿಯೋಳು ಮತ್ತು ಕಾಯಂ ಗೈದವನಂತೆ. ನೇಮವನ್ನು ಸಹ ಗೋವಿಂದನಿರುವನೆಂದು ಗರ್ವದಿಂದ ನುಡಿರುವನಂತೆ. ಅವನು ನುಡಿದಿರುವ ನುಡಿಗೆ ಎದುರು ತೊಡುವಂತಹ ಯೋಜನೆಯನ್ನು ಮಾಡಬೇಕು ದ್ರೋಣ. ಸೈಂಧವನ ಮೇಲಿರಲಿ ನಿನ್ನಯ ಅಂತಃಕರಣ. ಪಟು ಮಕಟ ವರ್ಧನನಾದ ಗುರೋಚರಮಣಿ, ಇದಕ್ಕೇನು ಮಾಡಿದ್ರು ತೀರದ ಯೋಚನೆ. ಆಚಾರ್ಯರೇ, ನೀನೇ ಯೋಚನೆ ಮಾಡಬೇಕು. ಶಕ್ತಿ ಬಲ ಪಾರ್ಥನನ್ನು ಮಾಡಿದ ಪ್ರತಿಜ್ಞೆಯನ್ನು ಕಳಿಸುವುದಕ್ಕೆ ನನಗೆ ಯುಕ್ತಿ ಸಾಲದು. ಲೋಕ ರಕ್ಷಕನಾದ ಶ್ರೀಕಾಂತನ ಅಂತಃಕರಣ ಕಟಾಕ್ಷವು ಅವನ ಮೇಲೆ ಇರುವುದು. ಕುರುಮಂಡಲೇಶನ ಮಂದಪ ಕುರುಮಂಡಲೇಶನ. ಆಚಾರ್ಯರೇ, ಸೈಂಧವನ ತಲೆಯಂ ಕಾಯುವುದು ಎನ್ನಿಂದ ಸಾಧ್ಯವಿಲ್ಲ. ಮೇಲೆ ಗಾಂಡೀವಿಯ ಪರವಾಗಿ ಕೊಲ್ಲುವುದಕ್ಕೂ ಕಾಯುವುದಕ್ಕೂ ಶ್ರೀಕೃಷ್ಣನಾದ ಪಾರ್ಥನನ್ನು ಬೇರೆರವನು. ಜೀವಜಾತ ಕೊಡಿಯರ ಜೀವನಾಪನಂದರಿಯದ ಬರದ ಕಡತಿಯದು ಜಗವಿನ್ನ ಮುರಾರಿಯಲ್ಲಿ ಇಲ್ಲಗೋಸ್ಕರ ಉದಯಿಸಿದ ಭೂ ಜಗತ್ತರ ಜಗವಿದ್ದು ಇದರ ಕೀಳು ನಿನಗೆ ತಿಳಿಯದು. ಧರಣೇಶನ ಸೇನಾಧಿಪತಿ, ನರನ ನುಡಿ ಎಂದರಿಯದರು ಮುರಹರನ ನುಡಿಗಳಿವು. ಆದ ಕಾರಣ ಅರ್ಜುನನ ಮಾಡದ ಶಪಥವ ಮಾತ್ರ ಎಂದಿಗೂ ಸುಳ್ಳಾಗದು. ಬಂದರವಾದ ಸೈಂಧವನ ಆಸೆಯಂ ಬಿಡು ಬಿಡು ಬಡವಿಪತಿ, ನಿನಗೆ ಹಿಡಿಯುತ್ತೆ ಮಂದಮತಿ. ಉದ್ರೌದ್ರಂಕಿತನಾದ ಸೂರ್ಯನಂದನ ಸುದ್ದಿ ಸೂರರಾದ ದ್ರೋಣರ ಬುದ್ಧಿಯನ್ನು ಕೇಳಿದೆಯಾನೋ ಕ್ಷಣ. ರವಿನಂದನ, ಓ ಸೂರ್ಯನಂದನ,